ಯಡಿಯೂರಪ್ಪನವರ ಸರ್ಕಾರಕ್ಕೆ ಈಗ 100 ದಿನ. ಕೇಂದ್ರ ಸರ್ಕಾರ ಇಬ್ಬರು ಮಂತ್ರಿಗಳು ಬಂದರು, ವಿಮಾನಯಾನದಲ್ಲಿ ತಿರುಗಿದ್ರು ಹೋದರು. ಅದರಲ್ಲೂ ಈ ರಾಜ್ಯದಿಂದ ಗೆದ್ದಿರ್ತಕ್ಕಂಥ ತಮಿಳರು, ನಮ್ಮ ರಾಜ್ಯದವರು ಅವರಿಗೆ ಅನುಕೂಲ ಮಾಡಿದ್ದೀವಿ. ನಮ್ಮ ರಾಜ್ಯದಲ್ಲಿ ಅವರು ಗೆಲ್ಲದೇ ಇದ್ದರೆ ಅವರು ಹಣಕಾಸು ಸಚಿವರಾಗ್ತಿರಲಿಲ್ಲ. ನಮ್ಮ ರಾಜ್ಯದಲ್ಲಿ ಗೆದ್ದು ಹಣಕಾಸು ಸಚಿವರಾಗಿದ್ದಾರೆ. ಆ ಒಂದು ಮುಲಾಜಿಗಾದರೂ ಕರ್ನಾಟಕ ಹಣ ಬಿಡುಗಡೆ ಮಾಡಬೇಕಾಗಿತ್ತು, ಬಿಡುಗಡೆ ಮಾಡಲಿಲ್ಲ. ಅವರು ರಾಜೀನಾಮೆ ಕೊಡಲೇಬೇಕು, ಬೇಕಾಗಿಲ್ಲ ನಮಗೆ. ನಿಮ್ಮ ರಾಜ್ಯಸಭಾ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡಬೇಕು, ಗೌರವ ಅಲ್ಲ. ನರೇಂದ್ರ ಮೋದಿ ಅವರಿಗೆ ಕರ್ನಾಟಕ ಗೊತ್ತೇ ಇಲ್ಲ. ಅವ್ರಿಗೆ ಬೇಕಾದಾಗ ಕರ್ನಾಟಕಕ್ಕೆ ಲೈಟ್ ಹಾಕೊಂಡು ಬರ್ತಾರೆ, ಎಲ್ಲಿದೆ ಕರ್ನಾಟಕ ಅಂತ. ಅವ್ರು ಹೋದ ಮೇಲೆ ಲೈಟನ್ನು ಆಫ್ ಮಾಡಿಬಿಡ್ತಾರೆ. ನರೇಂದ್ರ ಮೋದಿಯವರ ಚಿಂತನೆ, ಅವ್ರ ಬಗ್ಗೆ ಎದುರು ನಿಂತ್ಕೊಂಡು ಮಾತಾಡ್ತಕ್ಕಂಥ ಶಕ್ತಿ ನಮ್ಮಲ್ಲಿ ಯಾರಿಗೂ ಇಲ್ಲ. ಪಾರ್ಲಿಮೆಂಟ್ ಮೆಂಬರ್ಗಳು ಸಂಪೂರ್ಣ ತಮ್ಮ ಶಕ್ತಿಯನ್ನು ಕಳೆದುಕೊಂಡಿದ್ದಾರೆ. ಇದು ಬಹಳ ಗಂಭೀರವಾದ್ದು. ಕರ್ನಾಟಕ ಸರ್ಕಾರದಲ್ಲಿ ದುಡ್ಡಿಲ್ಲ. ಹೀಗೆ 2 ತಿಂಗಳಿಂದ ಬೆಳಗಾವಿ, ಉತ್ತರ ಕರ್ನಾಟಕ ಮುಳುಗಿದ್ರೂ ಇದನ್ನು ಬದುಕಿಸೋದಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ನಡೀಲಿಲ್ಲ. ಹಣ ಬಿಡುಗಡೆ ಮಾಡಿದ್ದೀವಿ, 1000 ಮಾಡಿದ್ದೀವಿ, 2000 ಮಾಡಿದ್ದೀವಿ, ಮನೆ ಈ ಥರ ಕಟ್ತೀವಿ, ಹೆಂಚು ಈ ಥರ ಹಾಕ್ತೀವಿ, ಗೋಡಿ ಥರ, ಬರೀ ಈ ಮಾತಿನಲ್ಲೇ ಯಡಿಯೂರಪ್ಪನವರು ಕಾಲ ಕಳೆದುಬಿಟ್ರು. ಇದು ನಿಜಕ್ಕೂ ಉತ್ತರ ಕರ್ನಾಟಕದ ಜನತೆಗೆ ಅತ್ಯಂತ ಮೋಸ ಮಾಡ್ದಂಗೆ ಆಗುತ್ತೆ, ಒಳ್ಳೆಯದಲ್ಲ. ಯಡಿಯೂರಪ್ಪನವರು ಹೇಳಬೇಕು, ಬೆಳಗಾವಿಗೆ ಎಷ್ಟು ಹಣ ಬಿಡುಗಡೆ ಮಾಡಿದ್ದೀವಿ, ಸಮಗ್ರ ಉತ್ತರ ಕರ್ನಾಟಕ ಎಷ್ಟು, ರಸ್ತೆಗಳಿಗೆಷ್ಟು, ಮನೆಗಳಿಗೆಷ್ಟು, ವಿದ್ಯುತ್ ಶಕ್ತಿಗಳೆಷ್ಟು, ಪ್ರಾಣ ಕಳ್ಕೊಂಡವ್ರಿಗೆ ಹಣ ಎಷ್ಟು, ಇದೆಲ್ಲವನ್ನು ಶ್ವೇತಪತ್ರವನ್ನು ಹೊರಡಿಸ್ಬೇಕು. ಈಗೇನಾಗಿದೆ ಅಂತ ಹೇಳಿದ್ರೆ, ಯಡಿಯೂರಪ್ಪನವರು ಮೊದಲಿದ್ದಂಥ ಶಕ್ತಿ ಇಲ್ಲ. ಈಗ ಯಡಿಯೂರಪ್ಪನವ್ರಿಗೆ ಶಕ್ತಿ ಅಂದರೆ ಅವರ ಪಾರ್ಟಿ ಒಳಗೆ ಒಬ್ಬೊಬ್ಬರು ಒಂದೊಂದು ದಿಕ್ಕು, ಸವದಿ ಅವರೊಂದು ದಿಕ್ಕು, ಅವ್ರ ಪಾರ್ಟಿಯವರೇ ಆದಂಥ ಕತ್ತಿ, ನಾ ಮುಖ್ಯಮಂತ್ರಿ, ಮುಂದಿನ ಮುಖ್ಯಮಂತ್ರಿ ಅಂತ. ಇನ್ನೂ ಯಡಿಯೂರಪ್ಪನವರು ಬಿಟ್ಕೊಟ್ಟಿಲ್ಲ ಅವ್ರಿಗೆ, ಆಗಲೇ ನಾ ಮುಖ್ಯಮಂತ್ರಿ ಅಂತ ಅವರು. ಸರಿ, ಈಗ ಸುರೇಶ್ ಕುಮಾರ್, ಟಿಪ್ಪು ಸುಲ್ತಾನ್ ಅದ್ರ ಬಗ್ಗೆ, ಆ ರವಿ, ಕನ್ನಡ ಧ್ವಜದ ಬಗ್ಗೆ ಒಬ್ಬರಿಗೊಬ್ಬರು ಪ್ರಾಮಾಣಿಕತೆ ಇಲ್ಲ. ಒಂದು ಕ್ಯಾಬಿನೆಟ್ ಅಂದರೆ ಹೊಂದಾಣಿಕೆ ಇಲ್ಲ. ಮುಖ್ಯಮಂತ್ರಿ ಮಾತಿಗೆ ಬೆಲೆ ಇಲ್ಲ. ಮುಖ್ಯಮಂತ್ರಿ ಮೊದಲಿದ್ದ ರೀತಿ ಇಲ್ಲ. ಮೊದಲು ಅಂತಂದರೆ ನಿಮಗೆ ಹೇಳೋದಾದರೆ, ಇಡೀ ಕರ್ನಾಟಕದಲ್ಲಿ ಬಿಜೆಪಿಯವರು ಯಾರಾದರೂ ಗೆದ್ದಿದ್ರೆ ಇಲ್ಲಿವರೆಗೆ ಅದು ಯಡಿಯೂರಪ್ಪನಿಂದಲೇ, ಬೇರೆ ಇನ್ಯಾರಿಂದು ಗೆದ್ದಿರೋಕ್ಕೆ ಸಾಧ್ಯ ಇಲ್ಲ. ಆದರೆ ಯಾರು ಯಡಿಯೂರಪ್ಪನಿಂದ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ರಾಜ್ಯಸಭಾ ಮೆಂಬರ್, ಪಾರ್ಲಿಮೆಂಟ್ ಮೆಂಬರ್, ಶಾಸಕರು ಎಲ್ಲರೂ ಸ್ವಲ್ಪ ಹೆಚ್ಚು ಕಡಿಮೆ ಯಡಿಯೂರಪ್ಪನಿಂದ ಗೆದ್ದಿರ್ತಕ್ಕಂಥದ್ದು. ಆದರೆ ಈಗ ಯಡಿಯೂರಪ್ಪನವರಿಗೆ ಆ ಶಕ್ತಿ ಇಲ್ಲ. ಪಾರ್ಟಿಯವರೇ ಅವರನ್ನು, ಸರ್ಕಾರವನ್ನು ಕೆಡಗೋದಕ್ಕೆ, ಸರ್ಕಾರವನ್ನು ಉರುಳಿಸೋದಕ್ಕೆ, ತಾವಾಗೇ ಸರ್ಕಾರ ಕಳೆದುಕೊಳ್ಳೋದಕ್ಕೆ ಇದು ವ್ಯವಸ್ಥಿತವಾಗಿ ನಡೀತಾ ಇದೆ. ನಾನು ಹೇಳ್ತಾ ಇದ್ದೀನಿ ಸುರೇಶ್ ಕುಮಾರ್ಗೆ, ನೀವೇನಾದರೂ ಟಿಪ್ಪು ಸುಲ್ತಾನ್ ಸಂಪೂರ್ಣವಾಗಿ ಪಠ್ಯಪುಸ್ತಕದಲ್ಲಿ ಟಿಪ್ಪು ಸುಲ್ತಾನ್ ಚರಿತ್ರೆ ತೆಗೆದರೆ ಯಡಿಯೂರಪ್ಪನವರ ಸರ್ಕಾರ ಪತನ,
ಇಡೀ ರಾಜ್ಯವೇ ಹೋರಾಟ ಮಾಡಬೇಕಾಗುತ್ತೆ. ಎಚ್ಚರ ಎಚ್ಚರ. ಕನ್ನಡ ಧ್ವಜ ರವಿ ಹೇಳ್ತಾ ಇದ್ದೀನಿ, ನಿಮಗೆ ಅರ್ಥ ಆಗಿಲ್ಲ. ಕನ್ನಡ ಧ್ವಜಕ್ಕೆ 55 ವರ್ಷಗಳ ಹಿನ್ನೆಲೆ ಇದೆ. ಕನ್ನಡ ಧ್ವಜಕ್ಕೆ ಶಕ್ತಿ ಇದೆ. ಅದನ್ನ ತೆಗಿತಕ್ಕಂಥ ಚಿಂತನೆ ಮಾಡೋ ಕೊಟ್ಟಿದ್ದೀರಿ. ಎಚ್ಚರ. ಗಂಭೀರವಾಗಿ ಹೇಳ್ತಾ ಇದ್ದೀನಿ, ನಿಮಗೆ ಚಾಲೆಂಜ್ ಮಾಡ್ತೀನಿ. ಯಡಿಯೂರಪ್ಪನವರಿಗೆ ತೆಗೀರಿ ನೋಡೋಣ. ನೀವು ಪಠ್ಯ ಪುಸ್ತಕದಿಂದ ಟಿಪ್ಪು ಸುಲ್ತಾನ್ ಜೀವನ ಚರಿತ್ರೆ ತೆಗೀರಿ. ನಿಮಗೆ ತಾಕತ್ತಿದ್ರೆ, ಶಕ್ತಿ ಇದ್ರೆ ತೆಗೀರಿ. ಕನ್ನಡ ಧ್ವಜ ತೆಗೀರಿ, ನಿಮ್ಮ ಶಕ್ತಿ ಇದ್ರೆ. ಇವತ್ತಿದ್ದನ್ನು ಹೇಳ್ತಾ ಇದ್ದೀನಿ, 1 ನಿಮಿಷ ನಿಮ್ಮ ಸರ್ಕಾರ ಉಳಿಯೋದಿಲ್ಲ. ನಾವು ಇವತ್ತಿನ ದಿನ, ಮುಂದಿನ ವಾರ ಇಡೀ ಬೆಳಗಾವಿಯ ಕನ್ನಡ ಪರ ಸಂಘಟನೆಗಳು ವಿಧಾನಸೌಧದ ಮುಂದೆ ಸತ್ಯಾಗ್ರಹ ಮಾಡ್ತೇವೆ. ಬೆಳಗಾವಿಗೆ ಸಂಪೂರ್ಣವಾಗಿ ಸಹಕಾರ ಕೊಡಬೇಕು, ಪರಿಹಾರ ಕೊಡಬೇಕು. ಪರಿಹಾರ ಇಲ್ಲ. 100 ದಿನದ ಯಡಿಯೂರಪ್ಪನವರ ಸರ್ಕಾರ ವಿಫಲವಾಗಿದೆ.